ಸೋಲು ಗೆಲುವು ಸಮನಾಗಿ ಸ್ವೀಕರಿಸಿ. ನಾಗರಮುನ್ನೋಳಿ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ಜಾತ್ರೆ ಅಂಗವಾಗಿ ಆಯೋಜಿಸಿದ್ದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಗಣ್ಯರು ಮಾತನಾಡಿದರು. ಕ್ರೀಡೆಯಲ್ಲಿ ಸೋಲು ಗೆಲುವು ಸಮನಾಗಿ ಸ್ವೀಕರಿಸಿ ಕ್ರೀಡಾ ಮನೋಭಾವ ಮೆರೆಯಬೇಕು ಎಂದು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಇರಗೌಡ ಪಾಟೀಲ್ ಹೇಳಿದರು. ತಾಲೂಕಿನ ನಾಗರಮುನ್ನೋಳಿ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ಜಾತ್ರೆ ಪ್ರಯುಕ್ತ ಹಮ್ಮಿಕೊಂಡಿದ್ದ ಅಂತಾರಾಜ್ಯ ಕಬಡ್ಡಿ ಪಂದ್ಯಾವಳಿಯಲ್ಲಿ ಅವರು ಮಾತನಾಡಿದರು. ಇದು ಕಬಡ್ಡಿಯ ಭಾರತದ ಕ್ರೀಡೆಗೆ ಈ ಪ್ರೋತ್ಸಾಹ ಇದೇ ರೀತಿ ಬೆಳಿಗ್ಗೆ ಇದೇ ರೀತಿ ನಾವೆಲ್ಲ ಪ್ರೋತ್ಸಾಹ ಕೊಡಬೇಕಂತ ಹೇಳ್ತಾ ಮಾಡ್ಕೊಂಡು. ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಸಿದ್ದಪ್ಪ ಮರ್ಯಾಯಿ ಮಾತನಾಡಿ, ಕಳೆದ 2 ವರ್ಷ ಕೊರೋನಾದಿಂದ ಜಾತ್ರೆಯಲ್ಲಿ ಯಾವುದೇ ಕ್ರೀಡೆ ಆಯೋಜಿಸಿರಲಿಲ್ಲ. ಈ ವರ್ಷ ಜಾತ್ರೆಯನ್ನು ಅದ್ದೂರಿಯಾಗಿ ನಡೆಸಿ ಕಬಡ್ಡಿ, ಕುಸ್ತಿಯಂತಹ ಗ್ರಾಮೀಣ ಕ್ರೀಡೆಗಳನ್ನು ಆಯೋಜಿಸಲಾಗಿದೆ ಎಂದರು. ಶ್ರೀ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಜೆಂಟ್ಸ್ ಕಬಡ್ಡಿ ಪಂದ್ಯಾವಳಿಯ ಅತಿ ಒಂದು ವಿಚಾರಣೆ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಯುವ ಜೂನಿಯರ್ ಕಿರಣ್ ಕಲೋಕರ್ ಅವರೇ, ಹಿರಿಯರಾದ ಇಗೋಡ್ನ ಪಟ್ಟಣ ಅವರೇ, ಹಿಂದುಳಿದ ಎಲ್ಲ ನಾಗರಮೌಳಿ ಗ್ರಾಮದ ಎಲ್ಲ ಹಿರಿಯರೇ, ಹಿಂದುಳಿದ ಬೇರೆ ಊರಿಂದ ಬರ್ತಕ್ಕಂಥ ಎಲ್ಲ ಹಿರಿಯರೇ, ನಾಗರಮೌಳಿಯಲ್ಲಿ ಹೊರಬೇಕಾದ ಕಬಡ್ಡಿ ಪಂದ್ಯಾವಳಿ ಅತಿ ವಿಜೃಂಭಣೆ ನಡೀತಾ ಇದೆ. ನಾವೆಲ್ಲ ವೀಕ್ಷಕರು ಬಹಳ ಜನ ಬಂದಿದೆ. ನಮಗೆಲ್ಲರಿಗೂ ನಾನು ನಾಗರಮೌಳಿ ಗ್ರಾಮದ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಪರವಾಗಿ ತುಂಬಾ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಕಬಡ್ಡಿ ಪಂದ್ಯಾವಳಿಗೆ ಯುವ ಮುಖಂಡ ಕಿರಣ್ ಕಲ್ಲೋಳ್ಕರ್ ಚಾಲನೆ ನೀಡಿದರು. ಕಬ್ಬೂರ ಗೌರಿಶಂಕರ ಮಠದ ರೇವಣ ಸಿದ್ದೇಶ್ವರ ಸ್ವಾಮೀಜಿ, ಕರೋಶಿ ಮುಖಂಡ ಎಂಎಚ್ ಪಟೇಲ್, ಮಲ್ಲಪ್ಪ ಟೊಣಪೆ, ವಿರೂಪಾಕ್ಷಿ ಇಟಿ, ರವಿ ಪಾಷಾಪುರೆ, ಶಿವಾನಂದ್ ಮರ್ಯಾಯಿ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಜಾತ್ರೆಯಲ್ಲಿ ಕೂಡ ಇದೇ ರೀತಿ ನಡೆದರೆ ಒಂದು ಒಳ್ಳೆಯ ಸಂಪ್ರದಾಯ, ನಮ್ಮ ಭಾರತ ದೇಶದ ಸಂಪ್ರದಾಯವನ್ನು ಉಳಿಸ್ಕೊಂಡು ಹೋದಂಗೆ ಆಗ್ತದೆ. ಅದಕ್ಕಾಗಿ ಇಲ್ಲಿ ಸುಮಾರೊಂದು 25-30 ಟೀಮ್ಗಳು ಆಗಮಿಸಿವೆ. ಅದಕ್ಕಾಗಿ ಈ ಬೇರೆ ಆಟಗಳನ್ನು ಬಿಟ್ಟು ಈ ಕಬಡ್ಡಿ ಅನ್ನುವಂಥ ನಮ್ಮ ದೇಶದ ಕ್ರೀಡೆಯನ್ನು ಮುಂದುವರಿಸ್ಕೊಳ್ತಾ ಹೋದರೆ ನಮ್ಮ ದೇಶದ ಒಂದು ಕ್ರೀಡೆ ಒಂದು ಜಗತ್ತಿನಲ್ಲೇ ಒಂದು ಭಾರತ ದೇಶದ ಕ್ರೀಡೆ ಅನ್ನುವಂಥ ಒಂದು ಅತ್ಯುನ್ನತ ಮಟ್ಟಕ್ಕೆ ನಾವು ಈ ಕಬಡ್ಡಿಯನ್ನು ಒಯ್ಬೋದು ಅಂತ ಹೇಳ್ತಾರೆ. ಅತಿ ಶಾರೀರಿಕವಾಗಿ ಮತ್ತು ಭೌತಿಕವಾಗಿ ಬೆಳೀಬೇಕಾದ್ರೆ ಈ ಪಂದ್ಯಾವಳಿಗಳು ಅತಿ ಅವಶ್ಯಕವಾಗಿವೆ. ನಿಟ್ಟಿನಲ್ಲಿ ಜಾತ್ರೆಯ ಒಂದು ರೀತಿಯಲ್ಲಿ ಸಿದ್ದೇಶ್ವರ ಜಾತ್ರೆಯ ನಿಮಿತ್ತವಾಗಿ ದೀಪಾವಳಿ ನಿಮಿತ್ತವಾಗಿ ನಾವು ಅಂತಾರಾಜ್ಯ ಮಟ್ಟದ ಈ ಪುರುಷರ ಕಬಡ್ಡಿ ಪಂದ್ಯಾವಳಿಗಳು ಹಾಗೂ ನಾಳೆ ಅಂತಾರಾಜ್ಯ ಮಟ್ಟದ ಮಹಿಳಾ ಕಬಡ್ಡಿ ಪಂದ್ಯಾವಳಿಗಳನ್ನು ನಾವು 27ನೇ ತಾರೀಕು ದಿವಸ ಮಹಿಳಾ ಮತ್ತು ಪುರುಷರ ಕುಸ್ತಿ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ತಲ ಭಕ್ತಾದಿಗಳು ವೀಕ್ಷಿಸಿ ತಾವು ಅದರಲ್ಲಿ ಪಾಲ್ಗೊಳ್ಳಬೇಕೆಂದು ತಿಳಿದುಕೊಳ್ತಾ ಈ ದೀಪಾವಳಿಯ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತೇನೆ.